ಅಂದ್ರೆ ಕ್ಯಾಪ್ಟನ್ಶಿಪ್ ಅಂತ ಬಂದಾಗ ಗರ್ಲ್ಸ್ ಅಂದ್ರೆ ಆಪರ್ಚುನಿಟಿ ಸಿಕ್ಕಿರ್ಲಿಲ್ಲ. ಬಟ್ ಒಬ್ಬ ಹೆಣ್ಮಗಳಿಗೆ ಸಾನಿಯಾ ಅಯ್ಯರ್ ಸೀಸನ್ 9 ತನಕ ಹೋಗಿದ್ದಾರೆ, ಆಸ್ ಎ ಗರ್ಲ್ ಒಬ್ಬೇ ಅವರು ಅಂತ ಹೋಗಿರೋದು. ಸೊ ಅವರು ಅವರು ಅದ ಆಟ ನೋಡಿದಾಗ ಅಥವಾ ಸಾನಿಯಾ ಅವರು ಆಸ್ ಎ ವ್ಯಕ್ತಿ ಅಂದ್ರೆ ನೋಡಿದಾಗ ನಿಮ್ಗೆ ಏನ ನನ್ನ ಆಟ ಅಂತ ನೋಡಿದಾಗ ಶಿ ಹ್ಯಾವ್ ಅ ಕೇಪೆಬಿಲಿಟಿ ಇದೆ. ಅಂದರೆ ಏನಾದರೂ ಒಂದು ಟಾಸ್ಕ್ ಕೊಟ್ಟು ಅದನ್ನು ವಿನ್ ಆಗಿ ಅವರು ಕ್ಯಾಪ್ಟನ್ ಆಗೋಕ್ಕೆ ಅವಳಿಗೆ ಆ ಕೆಪ್ಯಾಸಿಟಿ ಇದೆ. ಆ್ಯಸ್ ಅ ವ್ಯಕ್ತಿ ಅಂತ ಬಂದಾಗ ನನ್ನ ಪ್ರಕಾರ ಅವಳು ಇನ್ನೂ ಎಲ್ಲರ ಹತ್ರ ಜಲ್ಲಪ್ ಆಗಬೇಕು. ಅವಳ ಮೈಂಡಲ್ಲೇ ಒಂದು ಫೀಲಿಂಗ್ ಇದೆ, ನಾನು ಹುಡುಗರ ಜೊತೆ ಆದರೆ ಬೇಗ ಜಲ್ಲಾಗ್ತೀನಿ, ಹುಡುಗಿರ ಜೊತೆ ಆದರೆ ನಾನು ಬೇಗ ಜಲ್ಲಾಗಲ್ಲ ಅಂತ. ಮೇ ಬಿ ಎಲ್ಲೋ ಒಂದು ಕಡೆ ಶಿ ಕ್ಯಾನ್ ಆಲ್ಸೋ ಗಿವ್ ಅ ಟ್ರೈ. ಅಂದರೆ ಯಾಕೆ ನಾನು ಹಂಗೆ ಇರಬಾರ್ದು, ಟ್ರೈ ಮಾಡಿ ನೋಡೋಣ ಅಂತ ಕೂಡ ಶಿ ಕ್ಯಾನ್ ಬಿ ಅಂತ ಅನಿಸುತ್ತೆ. ಅಂದರೆ ಅವ್ರ ಜೊತೆಗೆ ನಾನು ಇದುವರೆಗೂ ಇಷ್ಟು 42 ದಿವಸ ಆದರೂ ಕೂಡ ಅವ್ರ ಜೊತೆ ನಾನು ಅರ್ಧ ಗಂಟೆ ಕೂತ್ಕೊಂಡು ನಾನು ಅವರು ಇಬ್ಬರೇ ಕೂತ್ಕೊಂಡು ಮಾತಾಡಿರೋ ದಿನಾನೇ ಇಲ್ಲ. ಸೊ ಐ ಥಿಂಕ್ ಅವ್ರು ಎಲ್ಲೋ ಒಂದು ಕಡೆ ಅವ್ರನ್ನೂ ಎಲ್ಲರ ಜೊತೆ ಅವ್ರನ್ನ ಎಕ್ಸ್ಪ್ಲೋರ್ ಮಾಡಬೇಕು, ಅದು ಹುಡುಗಿರ ಜೊತೆನೂ ಹೌದು ಹುಡುಗರ ಜೊತೆನೂ ಹೌದು ಅಂತ ಅನಿಸುತ್ತೆ. ನಂಗೆ ಬೆಸ್ಟ್ ಮೆಮೊರಿ ಅಂದರೆ ನಾನು ಅತ್ಯುತ್ತಮ ತೊಗೊಂಡಿದ್ದು. ಇಡೀ ಮನೆಯಲ್ಲಿ ಹೇಗೆ ಯಾವ ಹುಡುಗಿರು ಕ್ಯಾಪ್ಟನ್ ಆಗಿಲ್ಲ, ಯಾವ ಹುಡುಗಿರು ಅತ್ಯುತ್ತಮ ಕೂಡ ತೊಗೊಂಡಿಲ್ಲ, ಅದರಲ್ಲಿ ಏನಾದರೂ ಅತ್ಯುತ್ತಮ ತೊಗೊಂಡಿದ್ದೀನಿ ಅಂದರೆ ನಾನು. ಅದ್ರ ಬಗ್ಗೆ ನಂಗೆ ತುಂಬ ಪ್ರೌಡ್ ಫೀಲಿಂಗ್ ಇದೆ. ಮೆಮೊರಿ ಟೆಸ್ಟ್ ಬರುತ್ತೆ, ಮೆಮೊರಿ ಟೆಸ್ಟಲ್ಲಿ ಲೈಕ್ 5-4 ಆನ್ಸರ್ಸ್ ನಾನೊಬ್ಬಳೆ ಮಾಡೋದು. ಸೊ ಅದು ಆ ಟಾಸ್ಕ್ ನಂಗೆ ಸಖತ್ ಇಷ್ಟ ಆಯಿತು. ಅಂದರೆ ನಾನು ಯಾವಾಗಲೂ ಹೇಳ್ತೀನಿ, ದೇವರು ಒಬ್ರಿಗೆ ಸ್ಟ್ರೆಂತ್ ಕೊಟ್ಟರೆ ಇನ್ನೊಬ್ರಿಗೆ ಮೆಂಟಲಿ ಸ್ಟ್ರೆಂತ್ ಕೊಟ್ಟಿರ್ತಾನೆ ಅಂತ. ಕೆಲವೊಂದು ಸ್ಟ್ರೆಂತ್ ಗೇಮ್ಸ್ ನಿಜವಾಗ್ಲೂ ನನ್ನ ಕೈಲಿ ಆಡೋಕ್ಕಾಗ್ತಾಯಿರಲಿಲ್ಲ, ಬಿಕಾಸ್ ನನಗೆ ಅಷ್ಟು ಸ್ಟ್ರೆಂತ್ ಇರ್ತಾ ಇರಲಿಲ್ಲ ಏನಾದರೂ ವೇಯ್ ಆ ಥರ ಇಟ್ಕೊಳ್ಳೋ ಅಂಥದ್ದು. ಬಟ್ ಏನಾದರೂ ಟೆಕ್ನಿಕ್ ಬೇಸ್ಡ್ ಗೇಮ್ಸ್ ಅಥವಾ ಈ ಥರ ಮೆಂಟಲ್ ಗೇಮ್ಸ್ ಅಂತ ಬಂದಾಗ ನಾನು ಯಾವಾಗಲೂ ಐ ಹ್ಯಾವ್ ಗಿವನ್ ಮೈ 100%. ಸೊ ಎಲ್ಲ ಒಂದು ಕಡೆ ನಂಗೆ ಈ ಸ್ಟ್ರೆಂತ್ ಗೇಮ್ಸ್ಗಿಂತ ಮೆಂಟಲ್ ಗೇಮ್ಸ್ ಅನ್ನೋ ಥರ ಬಂದಾಗ ನನಗೆ ಅದು ಖುಷಿ ಕೊಡ್ತಾಯಿತ್ತು.